हेलो फ्रेंड्स, वेलकम टू माय फिटनेस कनाडा चैनल। दिस इज शिवानंद। थैंक्स फॉर सब्सक्राइबिंग माय चैनल एंड थैंक्स फॉर योर लव एंड सपोर्ट। फ्रेंड्स, ई वीडियो ना मन बॉडी बिल्डिंग ना यहाँ रीतिया शुरू अंदर कंप्लीट इनफार्मेशन स्टेप बै स्टेप आगे तिल्कोल्ता हाँ। फ्रेंड्स, तुम जन अंदर ना जिम्मे हादसे मात्र नम बॉडी ना ग्रोन साध्य होते। सो फ्रेंड्स, ना मन इकू नम बॉडी तुमने प्रॉपर आगे ना डेवलपनकोबूद। फ्रेंड्स, अब हे ना वीडियो तिल्कोल्ता हाँ। फ्रेंड्स, वीडियो शुरुआत मुझे ऐसा चानल यार सब्सक्राइब मो दयु मरिया ना चानल सब्सक्राइब मे मत रीतिया लेटेस्ट वीडियोस अपडेट आगे बेल आइकन कूड़ा मरियादे प्रेस। फ्रेंड्स, बनी वीडियो शुरू। फ्रेंड्स, फस्ट ना एक्सरसाइज ना याके एक्सरसाइज ना नमेने बेनिफिट्स ना फ्रेंड्स, नम बॉडी प्रतियो मसल्स स्ट्रांग आगे शुरू आगे नम हेल्थ कूड़ा तुम्हें चलते हैं। ना एक्सरसाइज ना प्रतिदिन नम हेल्थ कूड़ा चेना नम बॉडी कूड़ा कंप्लीट आगे स्ट्रांग आगे ना प्रतिदिन ना अटलीस्ट वन अवर एक्सरसाइज ना। फ्रेंड्स, तुम जन अंदर ना मन एक्सरसाइज ना स्टार्ट ना तुम तरह एक्विपमेंट्स ना बैनकोल्ते। फ्रेंड्स, नहीं यदे एक्विपमेंट्स निम्म बॉडी ने प्रॉपर आगे ग्रोन मोबाइल अद्क फस्ट निम्ब माइंड नहीं फस्ट फिक्स मोबाइल। फ्रेंड्स, यारू नो बॉडी ने बिल्ड अंदकोलोदिंत निम्म माइंडली नहीं फिक्स नानु ना बॉडी ने नानु ग्रोन मोबाइल अद्क ना यदे एक्विपमेंट्स नान ग्रोन मोदे ट्राइ ना फस्ट नहीं फिक्स आगे या तुम जन ऐसी बॉडी बिल्डिंग ना प्रतियो एक्विपमेंट्स बेतर तुम जन आलरे एक्विपमेंट्स बयान मतलब सप्लीमेंट्स बयान मतलब बट स्वल्प दिन मात्र एक्सरसाइज मतर आम एक्सरसाइज बिटबिड़ा और बयान एक्विपमेंट्स वेस्ट आगते मत सप्लीमेंट्स वेस्ट आगते हैं। फस्ट ये बयान मैं एक्विपमेंट्स बयान मे ये रीतिया सप्लीमेंटेशन कहूँ यूज निम्ब बॉडी ने ग्रोन के शुरुआन फस्ट फिक्स आगे प्रतिदिन अटलीस्ट वन अवर एक्सरसाइज ना शुरु फ्रेंड्स आगे निम्बू मैंड से सो आवेनबा होता होता निधान एक्विपमेंट्स बयान फ्रेंड्स नानू कस्तरली नान बॉडी बिल्डिंग शुरुआत यदे रीती एक्विपमेंट्स नान ये रीती एक्विपमेंट्स नान फ्री वेट अंदर फ्री बॉडी वेट नान प्रतियो एक्सरसाइज सो नान होता होता नान ऐन निधान डंबल्स तक शुरू आमले बारबेल्स तक शुरू आम मत प्रतियो एक्विपमेंट्स नान वन बै वन बयान मोदे शुरू में। फ्रेंड्स, आदू यारे एक्विपमेंट्स तक साध्यवाता निम्ब बॉडी वेट प्रतियो एक्सरसाइज नहीं प्रतियो एक्सरसाइज वीडियोस आलरे ना चानल अपलोड में सो आ वीडियोस वाचना साकु निम्हे खंडित निम्ब बॉडी निम्ब बॉडी वेट यीतिया ग्रोन कंप्लीट इनफार्मेशन निम्हे। फ्रेंड्स, नेक्स्ट सप्लीमेंट नोड़बा प्रतियोबू कूड़ा माइंडली फिक्स आगे ना सप्लीमेंट्स यूज मे नम बॉडी ना ग्रोन के साध्य होते। फ्रेंड्स, सप्लीमेंट्स अंतर ऐन सप्लीमेंट्स अंतर ना तक प्रतियो फुड्स नमेंगे प्रतियो कमेंगेबल। फ्रेंड्स, आ फुड्स ना सर तक आगता ना सप्लीमेंटेशन ना यूज मे। फ्रेंड्स, सप्लीमेंटेशन अवदे रीति मेडिसन अलग फुड्स यहाँ न्यूट्रिशन सारो अद्न पूर्तिया नमें सप्लीमेंट्स ना यूज मे। फ्रेंड्स, सप्लीमेंट्स यूज मैं फस्ट नहीं एक्सरसाइज नहीं यहाँ रीतिया निम्ब बॉडी यहाँ रीतिया ग्रो आगता है सो नहीं सीरियस बॉडी बिल्डिंग सीरियस अथवा टाइम पासिगोस्कर बॉडी बिल्डिंग सो अदाला तुम प्रॉपर आगे मत प्रतिदिन अटलीस्ट वन अवर एक्सरसाइज नहीं अंदा नहीं अटलीस्ट निम्न एफर्ट मे साध्यवाद सप्लीमेंटेशन यूज मोबाइल सप्लीमेंट्स यूज मूड बॉडी ने ग्रोन मोबाइल सप्लीमेंट यूज मे प्रतियो नाचुरल फुड तक मुखातर निम्म बॉडी ने ग्रोन मोबाइल। फ्रेंड्स, एक्सरसाइज शुरू तुम जन हेतर एक्सरसाइज हाइट सर आगोद मत इन बेरे प्रॉब्लम्स शुरू आगे अंतर मोदी नहीं दूर याद के तुम जन अड्ड बरतर मत तुम जन डिमोटिवेट मतर निम्हे सो अद्वन कम माइंडली फिक्स आगे हाँ नानु बॉडी ग्रोन मैं प्रतिदिन ना एक्सरसाइज ना या अद्रे नम हेल्थ कूड़ा चेना नम मसल्स तुम प्रॉपर आगे
ಸ್ಟ್ರಾಂಗ್ ಆಗುತ್ತೆ ಅಂತ ನೀವು ಮೈಂಡಲ್ಲಿ ಫಿಕ್ಸ್ ಆದರೆ ಮಾತ್ರನೇ ನೀವು ಈ ಎಕ್ಸಸೈಸ್ಗಳನ್ನ ನೀವು ಮಾಡೋದಕ್ಕೆ ಸಾಧ್ಯ ಆಗೋದು. ಹಾಗೆ ನೋಡಿ ನೀವು ಪ್ರತಿದಿನವೂ ಕೂಡ ನೀವು ಮೋಟಿವೇಟ್ ಆಗಿರ್ಬೇಕಾಗುತ್ತೆ. ನೀವು ಎಕ್ಸಸೈಸ್ಗಳನ್ನ ನೀವು ಮಾಡೋದಕ್ಕೆ ಸ್ಟಾರ್ಟ್ನ ಮಾಡಿದ್ರೆ ಬಟ್ ಈಗ ಹೊಸ್ತರಲ್ಲಿ ತುಂಬ ಚೆನ್ನಾಗಿ ನೀವು ಎಕ್ಸಸೈಸ್ಗಳನ್ನ ಮಾಡೋದಕ್ಕೆ ಶುರು ಮಾಡಿದ್ರೆ ಅಟ್ಲೀಸ್ಟ್ 1 ತಿಂಗಳು 2 ತಿಂಗಳು 3 ತಿಂಗಳವರೆಗೂ ನೀವು ಎಕ್ಸಸೈಸ್ಗಳನ್ನ ಮಾಡ್ತೀರಾ ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ಏನಾಗುತ್ತೆ ನಿಮಗೆ ಆ ಒಂದು ಇಂಟ್ರೆಸ್ಟ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವು ಪ್ರತಿದಿನವೂ ಕೂಡ ನೀವು ಮೋಟಿವೇಟ್ ಆಗಿರಬೇಕಾಗುತ್ತೆ. ಪ್ರತಿದಿನವೂ ಕೂಡ ಈ ಒಂದು ಎಕ್ಸಸೈಸ್ ಮತ್ತೆ ಬಾಡಿ ಬಿಲ್ಡಿಂಗ್ನ ಒಂದು ರಿಲೇಟೆಡ್ ವಿಡಿಯೋಸ್ಗಳನ್ನ ನೀವು ವಾಚ್ ಮಾಡೋದಾಗಿರ್ಬೋದು. ಸೊ ಈ ರೀತಿಯಾಗಿ ನೀವು ಪ್ರತಿದಿನವೂ ಕೂಡ ನೀವು ಮೋಟಿವೇಟ್ ಆಗ್ತಾನೆ ಇರಬೇಕಾಗುತ್ತೆ. ಸೊ ನೀವು ಪ್ರತಿದಿನವೂ ಕೂಡ ನೀವು ಮೋಟಿವೇಟ್ ಆಗ್ತಾ ಇದ್ರೆ ಮಾತ್ರನೇ ನಿಮ್ಮ ಬಾಡಿನ ನೀವು ತುಂಬಾ ಪ್ರಾಪರ್ ಆಗಿ ಗ್ರೋನ ಮಾಡೋದಕ್ಕೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತೆ ಹಾಗೇನೆ ಫ್ರೆಂಡ್ಸ್, ನೀವು ಈಗ ಎಕ್ಸಸೈಸ್ನ ನೀವು ಮಾಡೋದಕ್ಕೆ ಶುರುನ ಮಾಡಿರ್ತೀರ, ಸೊ ಆದಷ್ಟು ನೀವು ಪ್ರತಿದಿನವೂ ಕೂಡ ನೀವು ಅಟ್ಲೀಸ್ಟ್ 1 ಅವರ್ ನೀವು ಅದಕ್ಕೆ ಟೈಮ್ನ ಕೊಡಬೇಕಾಗುತ್ತೆ. ನೀವು ಪ್ರತಿದಿನ ಎಕ್ಸಸೈಸ್ನ ಮಾಡಿದ್ರೆ ಮಾತ್ರನೇ ನಿಮಗೆ ನಿಮಗೆ ಹೋಗ್ತಾ ಹೋಗ್ತಾ ನಿಮಗೆ ಆ ಒಂದು ರಿಸಲ್ಟ್ ನಿಮಗೆ ಸಿಗೋದಕ್ಕೆ ಶುರು ಆಗುತ್ತೆ. ನೀವು ಡೈಲಿ ಎಕ್ಸಸೈಸ್ನ ನೀವು ಮಾಡಿದ್ರೆ ನೀವು 2 ದಿನಕ್ಕೊಮ್ಮೆ 3 ದಿನಕ್ಕೊಂದ್ಸರಿ ನೀವು ಎಕ್ಸಸೈಸ್ ಮಾಡೋದಕ್ಕೆ ಶುರು ಮಾಡಿದ್ರೆ ನಿಮ್ಮ ಬಾಡಿ ಗ್ರೋ ಆಗೋದಕ್ಕೆ ತುಂಬಾ ಅಂದ್ರೆ ತುಂಬಾನೇ ಟೈಮ್ ಹಿಡಿಯುತ್ತೆ. ಹಾಗೆ ನೀವು ಪ್ರತಿದಿನವೂ ಕೂಡ ಅಟ್ಲೀಸ್ಟ್ 1 ಅವರ್ ಎಕ್ಸಸೈಸ್ನ ನೀವು ಮಾಡಲೇಬೇಕಾಗುತ್ತೆ. ಹಾಗೇನೆ ನೀವು ಯಾರ ಮೇಲೂ ಕೂಡ ನೀವು ಡಿಪೆಂಡ್ ಆಗೋದಕ್ಕೆ ಹೋಗ್ಬಿಡಿ. ನಿಮ್ಗೆ ಗೊತ್ತಿರ್ಬೋದು ಈ ಒಂದು ಜಿಮ್ಗಳಿಗೆ ತುಂಬಾ ಜನ ಜಾಯ್ನ್ ಆಗ್ತಾರೆ, ಅದ್ರ ಜೊತೆಗೆ ಫ್ರೆಂಡ್ಸ್ಗಳನ್ನು ಕೂಡ ಸೇರಿಸ್ಕೊಳ್ತಾರೆ. ಈಗ ಫ್ರೆಂಡ್ ಜಿಮ್ಗೆ ಹೋಗಿಲ್ಲ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ಅವರು ಕೂಡ ಜಿಮ್ಗೆ ಹೋಗೋದನ್ನ ಬಿಡಿ. ಹಾಗೆ ಫ್ರೆಂಡ್ಸ್, ನೀವು ಯಾರ ಮೇಲೂ ಕೂಡ ನೀವು ಡಿಪೆಂಡ್ ಆಗೋದಕ್ಕೆ ಹೋಗ್ಬೇಡಿ. ನೀವು ಜಿಮ್ಗೆ ಜಾಯ್ನ್ ಆಗಿದ್ರು ಕೂಡ ನೀವು ಒಬ್ಬರೇ ಹೋಗೋದಕ್ಕೆ ರೂಢಿನ ಮಾಡ್ಕೊಳ್ಳಿ, ಮತ್ತೆ ಒಬ್ಬರೇ ಎಕ್ಸಸೈಸ್ಗಳನ್ನ ನೀವು ಮಾಡೋದಕ್ಕೆ ರೂಢಿನ ಮಾಡ್ಕೊಳ್ಳಿ. ಮನೇಲಿ ಆದ್ರೂ ಕೂಡ ಅಷ್ಟೇ, ನೀವು ಮನೇಲಿ ಎಕ್ಸಸೈಸ್ಗಳನ್ನ ನೀವು ಮಾಡೋದಕ್ಕೆ ಶುರು ಮಾಡಿದ್ರು ಕೂಡ, ಸೊ ನೀವು ಒಬ್ಬರೇ ಒಂದು ಎಕ್ಸಸೈಸ್ಗಳನ್ನ ನೀವು ಮಾಡೋದಕ್ಕೆ ಶುರು ಮಾಡಿ. ನೀವು ಜೊತೆಗೆ ಯಾರಾದ್ರೂ ನೀವು ಸೇರಿಸ್ಕೊಂಡಾಗ ಏನಾಗುತ್ತೆ, ನಿಮ್ಗೆ ಒಂದು ರೀತಿಯಾದ ಲೇಸಿನೆಸ್ ನಿಮಗೆ ಬರುತ್ತೆ. ಯಾಕಂದ್ರೆ ಅವರು ಒಂದು ದಿನ ನಿಮಗೆ ಜಿಮ್ಗೆ ಬಂದಿಲ್ಲ ಅಂತ, ನೀವು ಮನೇಲಿ ಎಕ್ಸಸೈಸ್ನ ಮಾಡೋದಕ್ಕೆ ಬಂದಿಲ್ಲ ಅಂತಂದ್ರೆ ನೀವು ಕೂಡ ಅದನ್ನ ನೀವು ಸ್ಕಿಪ್ನ ಮಾಡುವಂತ ಒಂದು ಚಾನ್ಸಸ್ ತುಂಬಾನೇ ಇರುತ್ತೆ. ಹಾಗಾಗಿ ನೀವು ಸೀರಿಯಸ್ ಆಗಿ ನೀವು ಒಬ್ಬರಿಗೆ ಒಂದು ಎಕ್ಸಸೈಸ್ಗಳನ್ನ ನೀವು ಮಾಡೋದಕ್ಕೆ ಶುರು ಮಾಡಿ. ಹಾಗೆ ನೀವು ಈ ಒಂದು ಎಕ್ಸಸೈಸ್ಗಳನ್ನ ನೀವು ಮಾಡೋದಕ್ಕೆ ಶುರುನ ಮಾಡಿದ್ರೆ, ನೀವು ಫಸ್ಟ್ ಎಕ್ಸಸೈಸ್ನ ನೀವು ಮಾಡೋದಕ್ಕೆ ಶುರು ಮಾಡಿದಾಗ ನಿಮ್ಮ ಕಂಪ್ಲೀಟ್ ಬಾಡಿ ಒಂದು ಫೋಟೋಸ್ಗಳನ್ನ ನೀವು ಕ್ಯಾಪ್ಚರ್ ಮಾಡ್ಕೊಳ್ಳಿ. ಅಂದ್ರೆ ನೀವು ಸ್ಟಾರ್ಟ್ ನ ಮಾಡಬೇಕಾದ್ರೆ ಯಾವ ರೀತಿಯಾಗಿದ್ದೀರಾ, ಸೊ ಆಮೇಲೆ ಹೋಗ್ತಾ ಹೋಗ್ತಾ ನಿಮ್ಮ ಬಾಡಿ ಯಾವ ರೀತಿಯಾಗಿ ರೆಸ್ಪಾನ್ಸ್ನ ಮಾಡ್ತಾ ಇದೆ, ಯಾವ ರೀತಿಯಾಗಿ ಗ್ರೋ ಆಗ್ತಾ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗೆ ನೀವು ಅಟ್ಲೀಸ್ಟ್ ವೀಕಲ್ ಒನ್ಸ್ ಆದ್ರೂ ನೀವು ಈ ಒಂದು ಎಕ್ಸಸೈಸ್ನ ನೀವು ಮಾಡೋದಕ್ಕೆ ಶುರುನ ಮಾಡಿದಾಗ ವೀಕಲ್ಲಿ ಒನ್ಸ್ ನಿಮ್ಮ ಬಾಡಿಯ ಒಂದು ಫೋಟೋಸ್ಗಳನ್ನ ನೀವು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿ, ಸೊ ಅದರಲ್ಲೇ ನಿಮಗೆ ತುಂಬಾ ಈಸಿಯಾದ ಒಂದು ಡಿಫ್ರೆನ್ಸ್ ಗೊತ್ತಾಗುತ್ತೆ ನಿಮ್ಮ ಬಾಡಿ ಗ್ರೋ ಆಗ್ತಾ ಇದೆಯೋ ಆಗ್ತಾ ಇಲ್ವೋ ಅಂತ. ನಿಮ್ಮ ಬಾಡಿ ಗ್ರೋ ಆಗ್ತಾ ಇರೋದನ್ನ ನೋಡಿದ್ರೆ ನಿಮ್ಗೆ ಏನಾಗುತ್ತೆ, ಮತ್ತೆ ಒಂದು ರೀತಿಯ ಮೋಟಿವೇಶನ್ ನಿಮಗೆ ಸಿಗುತ್ತೆ, ಮತ್ತೆ ನೀವು ಪ್ರತಿದಿನವೂ ಕೂಡ ಮತ್ತೆ ಇನ್ನು ಹೆಚ್ಚಿನ ಒಂದು ಎಕ್ಸಸೈಸ್ಗಳನ್ನ ನಿಮ್ಗೆ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಫೋಟೋಸ್ಗಳನ್ನ ನೀವು ಕ್ಯಾಪ್ಚರ್ನ ಮಾಡ್ಕೊಳ್ಳೋದ್ರಿ. ಫ್ರೆಂಡ್ಸ್, ಹಾಗೆ ನೀವು ಈ ಒಂದು ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ನೀವು ಏನ್ ಮಾಡ್ಬೋದು, ನೀವು ಮನೇಲಿ ಎಕ್ಸಸೈಸ್ನ ನೀವು ಮಾಡೋದಕ್ಕೆ ಶುರು ಮಾಡಿದ್ರೆ ಏನ್ ಮಾಡ್ಬೋದು, ನೀವು ಸ್ವಲ್ಪ ನಿಧಾನವಾಗಿ ನೀವು ಒಂದೊಂದು ಎಕ್ವಿಪ್ಮೆಂಟ್ಸ್ಗಳನ್ನ ನೀವು ಬಯನ ಮಾಡ್ಕೊಳ್ಬೋದು. ಒಂದೊಂದು ಎಕ್ವಿಪ್ಮೆಂಟ್ಸ್ಗಳನ್ನ ನೀವು ಬಯನ ಮಾಡ್ತಾ ಏನು ಮಾಡ್ಬೋದು, ಸ್ವಲ್ಪ ಜಾಸ್ತಿ ಹಾರ್ಡ್ ವರ್ಕೌಟ್ ನೀವು ಮಾಡ್ಕೊಳ್ಳೋದು, ಮತ್ತೆ ನಿಮ್ಮ ಬಾಡಿನ ನೀವು ಜಾಸ್ತಿಯಾಗಿ ಗ್ರೋನ ಮಾಡೋದಕ್ಕೆ ಈ ಎಕ್ವಿಪ್ಮೆಂಟ್ಸ್ಗಳು ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ನಿಮಗೆ ಎಕ್ವಿಪ್ಮೆಂಟ್ಸ್ಗಳನ್ನ ನಿಮಗೆ ಯಾವಾಗ ತಗೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಆಗ ನೀವು ಒಂದೊಂದೇ ಡಂಬಲ್ಸ್ ನೀವು ತೊಗೊಂಡ್ರು ಸಾಕು. ಸ್ವಲ್ಪ ದಿನ ಹೋದ್ಮೇಲೆ ನಿಮಗೆ ಪ್ರತಿಯೊಂದು ಎಕ್ವಿಪ್ಮೆಂಟ್ಸ್ಗಳು ಕೂಡ ಆಗುತ್ತೆ, ಆಗ ನಿಮಗೆ ತುಂಬಾ ಒಂದು ಪ್ರಾಪರ್ ಆದ ಒಂದು ಇಂಟ್ರೆಸ್ಟ್ ಕೂಡ ಬಂದಿರುತ್ತೆ. ಆಗ ನೀವು ಹೆಚ್ಚಿನ ಒಂದು ಎಕ್ವಿಪ್ಮೆಂಟ್ಸ್ಗಳನ್ನ ತಗೊಂಡು ನೀವು ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ಆ ಎಕ್ವಿಪ್ಮೆಂಟ್ಸ್ಗಳು ನಿಜವಾಗ್ಲೂ ವೇಸ್ಟ್ ಆಗೋದಿಲ್ಲ, ಅದರಿಂದ ನಿಮ್ಮ ಬಾಡಿನೂ ಕೂಡ ನೀವು ತುಂಬಾ ಪ್ರಾಪರ್ ಆಗಿ ಗ್ರೋನ ಮಾಡ್ಕೊಳ್ಬಹುದು. ಹಾಗೆ ನಿಮಗೆ ಒಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಮತ್ತೆ ನಿಮಗೆ ನಿಮ್ಮ ಬಾಡಿನ ಗ್ರೋನ ಮಾಡೋದಕ್ಕೆ ನಿಮಗೆ ಯಾವ ಯಾವ ಎಕ್ಸಸೈಸ್ಗಳನ್ನ ಮಾಡಬೇಕು, ಮತ್ತೆ ಯಾವ ಯಾವ ಒಂದು ಫುಡ್ಸ್ಗಳನ್ನ ತಗೊಳ್ಬೇಕು, ಮತ್ತೆ ಅದ್ರ ಜೊತೆಗೆ ನೀವು ಸಪ್ಲಿಮೆಂಟೇಷನ್ನ ಒಂದು ನಾಲೆಜ್ ಕೂಡ ನಿಮಗೆ ಬರೋದಕ್ಕೆ ಶುರು. ಹಾಗೆ ನಿಮಗೆ ಆಮೇಲೆ ಸಾಧ್ಯವಾದ ನೀವು ಒಂದು ಸಪ್ಲಿಮೆಂಟ್ಸ್ನ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಸಪ್ಲಿಮೆಂಟ್ಸ್ನ ಕೂಡ ನೀವು ಪರ್ಚೇಸ್ ಮಾಡ್ಕೊಂಬಿಟ್ಟು ಯೂಸ್ ಮಾಡೋದ್ರ ಮುಖಾಂತರ ಕೂಡ ನಿಮ್ಮ ಬಾಡಿನ ನೀವು ತುಂಬಾ ಪ್ರಾಪರ್ ಆಗಿ ನೀವು ಗ್ರೋನ ಮಾಡ್ಕೊಳ್ಬೋದು. ಹಾಗೆ ನಿಮ್ಗೆ ಈಗ ಗೊತ್ತಿರ್ಬೋದು ತುಂಬಾ ಜನ ಈ ಒಂದು ಎಕ್ಸಸೈಸ್ಗಳನ್ನ ಮಾಡೋದಕ್ಕೆ ಶುರು ಮಾಡಿ ಈಗ ಸ್ವಲ್ಪ ದಿನನೂ ಕೂಡ ಆಗಿರೋದಿಲ್ಲ, ನಮ್ಮ ಬಾಡಿ ಏನು ರಿಸಲ್ಟ್ ಬರ್ತಾರಲ್ಲ, ನಮ್ಮ ಬಾಡಿ ಗ್ರೋ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ಆ ಎಕ್ಸಸೈಸ್ಗಳನ್ನ ಮಾಡೋದನ್ನೇ ಸ್ಟಾಪ್ ಮಾಡ್ತಾರೆ. ಬಟ್ ಫ್ರೆಂಡ್ಸ್, ಒಂದು ಮಾತ್ರ ಮೈಂಡಲ್ಲಿ ಫಿಕ್ಸ್ ಆಗಿ ಇಟ್ಕೊಳ್ಳಿ, ನೀವು ತುಂಬಾ ಪ್ರಾಪರ್ ಆಗಿ ಎವ್ರಿ ಡೇ ನೀವು ಅಟ್ಲೀಸ್ಟ್ 1 ಅವರ್ ಎಕ್ಸಸೈಸ್ನ ನೀವು ಮಾಡ್ತಾ ಇದ್ರೆ ಅಂದ್ರೂ ಕೂಡ ಕಡಿಮೆ ಅಂದ್ರೂ ಕೂಡ ನಿಮಗೆ 3 ರಿಂದ 4 ವರ್ಷ ನಿಮಗೆ ಬೇಕಾಗುತ್ತೆ ನಿಮ್ಮ ಬಾಡಿಯ ಒಂದು ಮಸಲ್ಸ್ಗಳು ತುಂಬಾ ಪ್ರಾಪರ್ ಆಗಿ ವಿಸಿಬಲ್ ಆಗೋದಕ್ಕೆ. ಹಾಗಾಗಿ ನೀವು ಯಾವುದೇ ರೀತಿಯ ಒಂದು ಸರಿಯಾದ ಎಕ್ಸಸೈಸ್ಗಳನ್ನ ನೀವು ಮಾಡ್ತಾ ಇಲ್ಲ ಅಂತಂದ್ರೆ ಅದು ಇನ್ನೂ ಜಾಸ್ತಿ ಟೈಮು ಕೂಡ ಇಟ್ಕೊಳ್ಬಹುದು. ಹಾಗಾಗಿ ನೀವು ತುಂಬಾ ಒಂದು ಮೈಂಡಲ್ಲಿ ಫಿಕ್ಸ್ ಆಗಿ ಪ್ರತಿ ದಿನವೂ ಕೂಡ ಅಟ್ಲೀಸ್ಟ್ 1 ಅವರ್ ನೀವು ಎಕ್ಸಸೈಸ್ನ ಮಾಡಿದ್ರೆ ಕಡಿಮೆ ಅಂದ್ರೂ ಕೂಡ 3 ರಿಂದ 4 ವರ್ಷ ಬೇಕಾಗುತ್ತೆ ನಿಮ್ಮ ಬಾಡಿ ಒಂದು ರೀತಿಯಾಗಿ ಗ್ರೋ ಆಗೋದಕ್ಕೆ. ಸೊ ಹಾಗಾಗಿ ಪ್ರತಿ ದಿನವೂ ಕೂಡ ಅಟ್ಲೀಸ್ಟ್ 1 ಅವರ್ ನೀವು ಎಕ್ಸಸೈಸ್ನ ಮಾಡಿ ಆದಷ್ಟು ಬೇಗ ನಿಮ್ಮ ಬಾಡಿನ ನೀವು ಗ್ರೋನ ಮಾಡ್ಕೊಳ್ಬಹುದು. ಸೊ ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೇಗೆ ಅನಿಸುತ್ತೆ ಅಂತ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ, ಮತ್ತೆ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದೆ ಅದನ್ನು ಕೂಡ ನನಗೆ ಕಮೆಂಟ್ಸ್ ಮಾಡಿ ಕೇಳ್ಬೋದು. ಸೊ ಹಾಗೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ಅಲ್ಲಿವರೆಗೂ ಸ್ಟೇ ಫಿಟ್, ಸ್ಟೇ ಹೆಲ್ದಿ.